ನಾಳೆ RCB ಮ್ಯಾಚ್ ಇದೆ. ಹೌದು, ನಾಳೆ ಚಿನ್ನಸ್ವಾಮಿ ಸ್ಟೇಡಿಯಂ RCB ಕೋಲ್ಕತ್ತಾ ನೈಟ್ ರೈಡರ್ಸ್ ಅವ್ರನ್ನ ಎದುರಿಸ್ತಾ ಇದ್ದಾರೆ. ಈಗಾಗಲೇ RCB ಈಡನ್ ಗಾರ್ಡನ್ಸ್ ನಲ್ಲಿ ಇವ್ರ ಮೇಲೆ ಒಂದು ಮ್ಯಾಚ್ ಆಡಿದ್ದಾರೆ. ಆ ಮ್ಯಾಚಲ್ಲಿ RCB ಸೋತಿದೆ. ಆ ಮ್ಯಾಚಲ್ಲಿ ಸುನಿಲ್ ನರೇನ್ ಅವರು ಹಾಫ್ ಸೆಂಚುರಿಯನ್ನ ಹೊಡೆದು ಮ್ಯಾನ್ ಆಫ್ ದ ಮ್ಯಾಚ್ ಆಗಿದ್ರು. ಅವತ್ತು ಕೂಡ RCBಯ ಬೌಲಿಂಗ್ ಕಳಪೆ ಪ್ರದರ್ಶನ ತೋರಿಸಿತು. ಆದರೆ ಈ ಬಾರಿ ವಿರಾಟ್ ಕೊಹ್ಲಿ ಪಡೆ ಆ ಸೇಡನ್ನು ತೀರಿಸ್ಕೊಳ್ಳೋ ತವಕದಲ್ಲಿದೆ. ಹೋಮ್ ಗ್ರೌಂಡಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ನ ಸೋಲಿಸಲೇಬೇಕು ಅಂತ ವಿರಾಟ್ ಕೊಹ್ಲಿ ಪಡೆ ಸಜ್ಜಾಗ್ತಾ ಇದೆ. ಇನ್ನು ತಂಡದಲ್ಲಿ ಕೆಲವು ಬದಲಾವಣೆಗಳು ಬೇಕೇ ಬೇಕು. ಇದ್ರ ಬಗ್ಗೆ ಎಲ್ಲ RCB ಮ್ಯಾನೇಜ್ಮೆಂಟ್ ಹಾಗೂ ವಿರಾಟ್ ಕೊಹ್ಲಿ ತಲೆ ಕೆಡಿಸ್ಕೊಳ್ಳದೇ ಇರೋದಿಲ್ಲ. ಇನ್ನು ನಾಳಿನ ಪಂದ್ಯದಲ್ಲಿ ಯಾರಾಡ್ತಾರೆ, ಇನ್ನು ಯಾವ ಬ್ಯಾಟ್ಸ್ಮನ್ ಯಾವ ಕ್ರಮಾಂಕದಲ್ಲಿ ಆಡ್ತಾರೆ ಅನ್ನೋದನ್ನು ನಾವು ಕಾದು ನೋಡಬೇಕು.